ದೇವಕೀ ನಂದನ ದಾನವ ಮರ್ದನ ಕೃಪೆ ಮಾಡು ದಯ ತೋರೋ ತರುಣ ಸಾಗರ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆಯಲು ದೇವ ಅರಿತು ಬೆರೆತು ನೆನೆಯಲು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾಟಕ ಸೂತ್ರಧಾರಿ ಕೃಷ್ಣ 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 ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ದಾನ ರೂಪ ದಾನ ವಿಹಾರ ಜ್ಞಾನ ರೂಪ ದಾನ ವಿಹಾರಿ ಆನಂದ ಆನಂದ ಪರಮಾನಂದ ನೆನೆಯಲು ನಿನ್ನನು ದೇವ ನೆನೆಯಲು ನಿನ್ನನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆಯಲು ದೇವ ಅರಿತು ಬೆರೆತು ನೆನೆಯಲು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಶಾಂತಾಕಾರ ಕೃಷ್ಣ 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 ಸಾಂತಾಕಾರ ನಿಗಮ ಗೋಚರ ಸಾಂತಾಕಾರ
ಶಾಂತಕಾರ ನಿಗಮ ಗೋಚರ ನಿತ್ಯ ನಿರಂತರ ಸತ್ಯ ಸ್ವರೂಪ ನಿತ್ಯ ನಿರಂತರ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆಯಲು ದೇವ ಅರಿತು ಬೆರೆತು ನೆನೆಯಲು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಶ್ರೀಕೃಷ್ಣ ಪರಮಾತ್ಮನನ್ನು ವಂದಿಸೋಣ. ಓಹೋ, ಶ್ರೀಕೃಷ್ಣ ಪರಮಾತ್ಮನು ಮಲಗಿರುವರು. ಕ್ಷಣ ಕಾಲ ವಿಶ್ರಾಂತಿ ತೆಗೆದುಕೊಳ್ಳುತ್ತೀನಿ. ಭವ್ಯ ಭವನದ ಶೃಂಗಾರ ವೈಭವ, ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ಹಬ್ಬ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಕೆ ಮುತ್ತು ಮಾಣಿಕ್ಯ ರತ್ನಗಳೇಕೆ ಬಳಕಳಿಸುತ್ತಿದೆ ಅಪ್ಪ, ನವಿಲು ಸಾರಂಗ ಪಕ್ಷಿಗಳೇಕೆ ಚಿತ್ರದಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನಗಳೇಕೆ ಬಳಕಳಿಸುತ್ತಿದೆ, ದೇವಲೋಕಾದಿ ಲೋಕವೇ ಮೆರುಗಿದರೆ ಇಳಿದಂತಿದೆ, ದೇವಲೋಕಾದಿ ಲೋಕವೇ ಮೆರುಗಿದರೆ ಇಳಿದಂತಿದೆ, ಏನಿದು ಈ ಕೃಷ್ಣನ ದರ್ಪದ ಸಿರಿತನ, ಏನಿದು ಈ ಕೃಷ್ಣನ ದರ್ಪದ ಸಿರಿತನ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ಹಬ್ಬ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ವೈಭವ ವೈಭವ, ಚಿತ್ರಕಲೆಗಳ ವೈಭವ, ಏನಿ ಭವ್ಯ ಭವನದ ಶೃಂಗಾರ ವೈಭವ, ಎತ್ತ ನೋಡಿದ ರಕ್ತ ಕೆತ್ತನೆಯ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಪರಿಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಇರಲಿ, ಏನು ಸ್ವಲ್ಪ ಮುಂದಕ್ಕೆ ಹೋಗಿ ನೋಡುವುದು.
ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸಿದಕ್ಕೆ ಸಾಟಿ ಕಾಣೆನ ಬಲೆ ಬಲೆ ಬಲೆ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸಿದಕ್ಕೆ ಸಾಟಿ ಕಾಣೆನ ಬಲೆ ಬಲೆ ಬಲೆ. ಹೊತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ಹೊತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲರತ್ನ ಪಚ್ಚೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲರತ್ನ ಪಚ್ಚೆಗಳು, ಗೋಮೇಧಿಕ ಪುಷ್ಯರಾಗ ಒಯ್ದು ಎಗಳೀಸಲಗೋ, ಗೋಮೇಧಿಕ ಪುಷ್ಯರಾಗ ಒಯ್ದು ಎಗಳೀಸಲಗೋ, ರತ್ನದ ಕಲಸಗಳು ತಳತಳನೆ ಒಳೆಯುವವು, ರತ್ನದ ಕಲಸಗಳು ತಳತಳನೆ ಒಳೆಯುವವು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸಿದುವುದು ಬಲ, ಮೋದಗದೊಳಿದಕ್ಕೆ ಸಾಟಿ ಕಾಣೆನ ಬಲೆ ಬಲೆ ಬಲೆ. ಮಾಧವನ ಅರಮನೆಯಿದು ಎನಿತು ರಮ್ಯವೋ, ಶ್ರೀಹರಿಯ ಭವನವಿದು ಅತಿ ನಿಗೂಢವೋ, ಮಾಧವನ ಅರಮನೆಯಿದು ಎನಿತು ರಮ್ಯವೋ, ಶ್ರೀಹರಿಯ ಭವನವಿದು ಅತಿ ನಿಗೂಢವೋ. ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು, ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು, ಚಿತ್ತಕ್ಕೆ ಮುದವನು ನೀಡುತ್ತಲಿರುವುದು ನೋಡಲ್, ಚಿತ್ತಕ್ಕೆ ಮುದವನು ನೀಡುತ್ತಲಿರುವುದು ನೋಡಲ್. ಮಾಧವನರ ಮನೆಯು ಮನೆಗೆ ಮೋದಗೊಳಿಸಿರುವುದು ಬಲ, ಮೋದಗದೊಳಿದಕ್ಕೆ ಸಾಟಿ ಕಾಣೆನ ಬಲ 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 ಬಲ. ಅಬ್ಬಾ, ಕಸ್ತೂರಿ ಕನ್ನಡಿಗರ ಕೈ ಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಕಾಲು ಕಂಬಗಳ ಸೊಬಗು ದೃಷ್ಟಿ ಬೀರಿದರೆ ಎನ್ನ ಚಿತ್ತ ಚಾಂಚಲ್ಯಗೊಳಿಸುವ ಭಾವ ಭಂಗಿಗಳ ಮಧುರ ಮಿಲನ. ಈ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರು ಮನ ಮೆಚ್ಚಿಸುವಂತೆ ಸಿದ್ಧ ಮಾಡಿಕೊಟ್ಟಿರುವ ಕುಸುಮ ಕೋಮಲ ತಲ್ಪದಂತೆ ರಾರಾಜಿಸುತ್ತಿರುವುದಲ್ಲ ಈ ಮಾಧವನ ಶಯನಾಗ್ರಹ. ಎನ್ನ ಶರೀರವನ್ನೇ ಒಕ್ಕಿ ಮನಸ್ಸಿನ ಚಿತ್ತಾಗ್ನಿಯನ್ನೇ ಹರಿಸಿ ಇಡೀ ಸಾಮ್ರಾಜ್ಯದ ಸಿರಿಯನ್ನೆಲ್ಲ ಮರೆಸುತ್ತಿರುವುದಲ್ಲ ಈ ಮಾಧವನ ಅರಮನೆ ಇರಲಿ. ಓಹೋ, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಎನ್ನ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುವ ವಾರಾಂಗಣೆಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ಸೊಬಗೇನು, ಸೌಂದರ್ಯವೇನು? ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕ, ತೊಂಡೇನಿನಂತ ತುಟಿಗಳು, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ. ಈ ಶಿಲಾಬಾಲಕಿಯರನ್ನು ನಾನೊಮ್ಮೆ ನೋಡುತ್ತಿದ್ದರೆ ಈ ನನ್ನ ಉಕ್ಕಿನ ಭಾವಗಳಿಂದ ಒಂದು ಬಾರಿ ಬೀದಪ್ಪಲೆ.
ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವೈಯ ಸುಯೋಧನ ಸ್ವಾಗತ ವೈಯ ಸುಯೋಧನ ಸ್ವಾಗತ ಸ್ವಾಗತ ಗುರುನಂದನ ಕುರುವಂಶದ ತಿಲಕ ಗೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಕುರುವಂಶದ ತಿಲಕ ಗೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಗೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಹೌದಾ ಹೌದಾ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ಧೀರ ಪ್ರಚಂಡ ಗೌರವಗೆ ರಣರಂಗ ಧೀರ ಪ್ರಚಂಡ ಗೌರವಗೆ ಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ವೈಯ ಸುಯೋಧನ ಸ್ವಾಗತ ವೈಯ ಸುಯೋಧನ ಸ್ವಾಗತ ಸ್ವಾಗತ ಸುಸ್ವಾಗತ ಕರದಲ್ಲಿ ಗದೆಯ ಪಿಡಿದಿಗ ಬೀರ ಶರೀರ ಹೊಮದಿಸಿಗ ಹುಲಿಯಾಕಾರ ಕರದಲ್ಲಿ ಗದೆಯ ಪಿಡಿದಿಗ ಬೀರ ಶರೀರ ಹೊಮದಿಸಿಗ ಹುಲಿಯಾಕಾರ ಉರಿ ಬೀಸೆಯ ದೊರೆ ನಡೆಯುವ ಬೈಕಿಯು ಬಹು ಗಂಭೀರ ನಡೆಯುವ ಬೈಕಿಯು ಬಹು ಗಂಭೀರ ನಡೆಯುವ ಬೈಕಿಯು ಬಹು ಗಂಭೀರ ನಡೆಯುವ ಬೈಕಿಯು ಬಹು ಗಂಭೀರ ಸ್ವಾಗತ ಗುರು ಸಾರ್ವಭೌಮನಿಗೆ ಸ್ವಾಗತ ಸ್ವಾಗತ ಗುರು ಸಾರ್ವಭೌಮನಿಗೆ ಗುರು ಸಾರ್ವಭೌಮನಿಗೆ ಗುರು ಸಾರ್ವಭೌಮನಿಗೆ ಭಾವ ಪರವಶನಾದೆ ಭಾವ ಪರವಶನಾದೆ ಇದೆಲ್ಲವೂ ಕೃಷ್ಣನ ಮಾಯೆ. ನನ್ನ ಅರಮನೆ ವೈಭೋಗಕ್ಕಿಂತಲೂ ಈ ಮಾಧವನ ಅರಮನೆ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಓ ಸೌತ್ಯಕಿ, ಸೌತ್ಯಕಿ ಇಲ್ಲೇ ಇರುವಂತಿದೆ. ಸೌತ್ಯಕಿ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮನು
ಮಲಗಿರುವರು. ಏನು? ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರೂ ಸಹ ಕೃಷ್ಣನ ನಿದ್ದೆಯು ಮುಗಿದಿಲ್ಲವೇ? ನಾನೊಂದು ಬಾರಿ ಎಚ್ಚರಿಸಲೇ? ಆಗಬಹುದು. ಕೃಷ್ಣ, ಮುಕುಂದ, ವಾಸುದೇವ, ಇವನೆಂಥ ನಿಶ್ಚಿಂತ ಪುರುಷನೆಯ. ರಾಜ್ಯಭಾರವೆಲ್ಲವನ್ನು ಅಣ್ಣನಾದ ಬಲಭದ್ರ ದೇವನಿಗೆ ಒಪ್ಪಿಸಿ ಈತನು ಮಾತ್ರ ಸುಖಲೋಲದಂತೆ ನಿದ್ರಿಸುತ್ತಿರುವನಲ್ಲ. ಸಾತ್ಯಕಿ, ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡಿದಂತಿದೆಯಲ್ಲ. ಅದಿರಲಿ ಸಾತ್ಯಕಿ, ನಿನ್ನೊಡನೆ ನನ್ನದೊಂದು ಮಾತಿದೆ. ಅದೇನು ಹೇಳಿತು ರಾಜ? ಪಾಂಡವರಿಗೂ ನಮಗೂ ಭೀಕರ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಅದನ್ನು ಉತ್ತರ ಕೊಡಲು ನಾವು ಸ್ವಾತಂತ್ರ್ಯರಲ್ಲ ರಾಜ. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನೋ ನಾವು ಸಹ ಅಲ್ಲೇ ಇರುವುದು. ಬಲೆ ಸಾತ್ಯಕಿ, ಪ್ರಶ್ನೆಗೆ ಸರಿಯಾದ ಉತ್ತರ. ಸರ್ವ ಸಿದ್ಧತೆಯು ಸಮಗ್ರ ಸೃಷ್ಟಿ ಸಾಧಿಸಬಲ್ಲ ಶಕ್ತಿ ಸಾಮರ್ಥ್ಯಗಳನ್ನೊಡಗೂಡಿದ ಈ ಕೃಷ್ಣನ ನಮ್ಮ ಪಕ್ಷವಾದರೆ ಇಡೀ ಯಾದವ ಸೈನ್ಯವೇ ನನ್ನ ಪಕ್ಷವಾದಂತೆ ಸರಿ. ಸ್ವಲ್ಪ ತಡೆಯಿರಿ. ಶ್ರೀಕೃಷ್ಣ ಪರಮಾತ್ಮ ಎಚ್ಚರವಾಗಲಿ. ವಿಶ್ರಾಂತಿ ತೆಗೆದುಕೊಳ್ಳಿ ಮಾರು. ನಾನಾರು? ರಾಜಾದಿರಾಜ, ಮಾರ್ತಾಂಡ ತೇಜ, ಭೂಮಂಡಲದ ಅಖಂಡ ಕೀರ್ತಿ ಪ್ರಚಂಡ, ಚಕ್ರವರ್ತಿ ಚಲವಂಕಮಲ್ಲ, ಹರಿವೀರ ಭಯಂಕರ, ಕೌರವೇಶ್ವರನಾದ ನಾನು ಕೇವಲ ದನ ಕಾಯುವ ಗೊಲ್ಲನ ಪದತಲದಲ್ಲಿ ಅಸಂಬಲ, ಅಪಮಾನ, ಕುರುಕುಲಕ್ಕೆ ಅಗೌರವ, ನನಗೆ ಯೋಗ್ಯವಾದ ಪೀಠ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಮಾಧವ ಮಧುಸೂದನ ದಿನ ಮೊರೆ ಕೇಳಿಸದೆ ಸಲಗುವ ದಾನವ ಇತರ ಸಲಗುವ ದಾನವ ಜ್ಞಾನವ ಮಾಡೇನು ದಯ ತೋರು ದಾನವ ಮಾಡೇನು ದಯ ತೋರು ಕವಿಯೇ ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಕೇಶವನಿಲ್ಲ ನಾಮೃತ ಕೇಶವನಿಲ್ಲ ನಾಮೃತ ಪರಿಚಿತ ನನ್ನ ಜೀವ ನೆನೆಯುತ್ತ ಮರಿಸುತ್ತ ಈ ನನ್ನ ಜೀವ ಇಂದಿಗೆ ಕುಶನ ನೀಡುವೆಯೋ ತಂದ
ಅಯ್ಯೋ ತಂದೆ ನಿನ್ನ ನೋಡಲೆಂದು ನಾ ಓಡಿ ಬಂದೆ. ನಿನ್ನ ನೋಡಲೆಂದು ನಾ ಓಡಿ ಬಂದೆ. ಹೇ ಮಾಧವ ಮಧುಸೂದನ ಈ ದಿನ ನಾ ಮೊರೆ ಕೇಳಿಸದೆ. ಕೃಷ್ಣ ಕೇಶವ ಸಾರ್ಥಕಿ ಎಲ್ಲಿ ನನ್ನ ಇನ್ನೆಲ್ಲಿ ನಿನ್ನ ಪ್ರಾಣ ಸಖ ಅರ್ಜುನ? ಸಾರ್ಥಕಿ ನಿನ್ನ ಅಲಕ್ಷ್ಯ ಪ್ರಕೃತಿಯ ಫಲವಾಗಿ ನನಗದನ್ನು ನೋಡಿ ಎಂದು ಮನಸ್ಸಿಲ್ಲ, ನೀನೇ ನೋಡಿ. ಓಹ್, ಅಣ್ಣನಾದ ದುರ್ಯೋಧನು ನನಗಿಂತ ದ್ವಾರಕ್ಕೆ ಅರ್ಜುನ, ನಿನ್ನ ಅಲಕ್ಷ್ಯ ಪ್ರಕೃತಿಯ ಫಲವಾಗಿ ದುರ್ಯೋಧನು ಶ್ರೀಕೃಷ್ಣ ಪರಮಾತ್ಮನ ವರವನ್ನು ಪಡೆಯಲು ನೀ ಎಂತಹ ವಿಳಂಬನೆ ಪಾರ್ಥ? ಸಾರ್ಥಕಿ ಅಡ್ಡವರದು ಕೌರವರು ನಮ್ಮ ಆತ್ಮೀಯರಲ್ಲವೇ, ಪರಮಾತ್ಮನ ಕೃಪಾದೃಷ್ಟಿ ಅವರ ಮೇಲೆ ಬಿದ್ದರೂ ನಮಗೆ ಸಂತೋಷ ವಿಷಯವೇ. ನನ್ನ 4 ಸಹೋದರರು ಶಾಲೆಯ ಸಮೇತ ಚಿರದಿನ ಅರ್ಜುನ, ವಿಜಯ ವಿಕ್ರಮಗಳಿಂದ ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ವಿಚಾರವನ್ನು ತಿಳಿದ ಬಳಿಕ ನಾನು ದ್ವಾರಕೆಗೆ ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರುಗಳ ಸಹಾಯವು ದೊರೆಯುವುದು. ನಾನು ದೊರೆಯುವುದು ಈ ಮಹಾಮೂರ್ತಿಯ ಪಾದದಲ್ಲಿ ಕುಳಿತು 4 ವಿತವಚನಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಬಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೇ ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಅಸತ್ಯ ಸೀಮೆಗೆ ಸೇರಿಸಿ ಅಂಧಕಾರದ ಬಳತಿ ನಮ್ಮನ್ನು ಬೆಳಕಿನ ಕಳೆದುಕೊಂಡು ಹೋಗು. 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿ ಏಳು ಭಕ್ತ ವಿಭೀಷಣನ ಕಾಯ ಏನು ನಿನ್ನಯ ಲೀಲೆ ದೀನ ದಯಾಳು. ಜಾಗೃತನಾಗಿ ಶೀಘ್ರದಿಂದ ಜಾಗೃತನಾಗಿ ಎನ್ನ ಮೊರೆ ಕೇಳು, ಎನ್ನ ಮೊರೆ ಕೇಳು. ಆಳು ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಅಜಗಳ ನಜಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು. ಅಜಗಳ ನಜಗೀಡಾಗಿಸದೆ ನಿದ್ರೆಯಿಂದ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಯುಗದ ಪರಿಹಂತವು ನೀನು, ನಗು ನಗುತ್ತ ಈ ಜಗವ ಬೆಳಗಿದೆ.
ಯುಗ ಯುಗದ ಪರಿ ಅಂತವೋ ನೀನು ನಗು ನಗುತ್ತ ಈ ಜಗವ ಬೆಳಗಿದ ಧರ್ಮದ ಸಿಯ ಅಳಿಸಿ ಮೋಕ್ಷ ನೀಡಿದ ತಂದೆ ಧರ್ಮದ ಅಪ್ಸಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ ನಿಗಿಸು ಲೋಕದ ಭವ ಬಂಧನ ಪಾಂಡವರ ಆರಾಧ್ಯ ಬ್ರಹ್ಮಾಂಡದಲ್ಲೂ ನೀನೆ ಶರಣ್ಯ ಪಾಂಡವರ ಆರಾಧ್ಯ ವರೇಣ್ಯ ಬ್ರಹ್ಮಾಂಡದಲ್ಲೂ ನೀನೆ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರಗಿದಳು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರಗಿದಳು ವರ್ತದಿ ಬಂದು ಕಾಯ್ದ ನೀನೆಂದು ಇದ್ದು ಮೌನವೇ ಜನಾರ್ದನ ವರಿತ್ತಿ ಬಂದು ಕಾಯ್ದ ನೀನೆಂದು ಇದ್ದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕ ಬಂಧನ ನಿಗಿಸು ಲೋಕ ಭವ ಬಂಧನ ಓ ಸಿಂಧು ಶಯನ ಸುಂದರ ವದನ ಹೇಳು ಜನಾರ್ದನ ಧನಂಜಯ, ಪರಮಾತ್ಮ ಒಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಚೇಚೆ, ಈ ಚರಣದಡಿಯಲ್ಲೇಕೆ ಕುಳಿತುಕೊಂಡೆ ಪಾರ್ಥ? ಪರಮ ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ ನಿನ್ನ ಚರಣ ಸನ್ನಿಧಿ ಏನು ನನಗೆ ಸ್ಥಾನ, ಅದೇ ನನಗೆ ವರಪ್ರಸಾದ. ಓ ಸುದೇವ, ಯಾರು? ನಾನು ಕುರುಚಕ್ರೇಶ್ವರ. ಓಹೋ, ಭಾವ ದುರ್ಯೋಧನ, ಒಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಚಕ್ರವರ್ತಿಯಾದ ನೀನೂ ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಬಾವಾ ಬಾಮ ರಮಣ, ನಿದ್ರೆ ಮಾಡುವವರನ್ನ ಎಚ್ಚರಿಸಬಹುದು, ಆದರೆ ನಿನ್ನಂತ ಕಪಟ ನಿದ್ರವೇಷಧಾರಿಯನ್ನ ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಬಂದು ಬಹಳ ವೇಳೆಯಾದರೂ ಸಹ ಗಮನಿಸದೆ ಈ ನಿನ್ನ ಮಿತ್ರ ಪಾರ್ಥನನ್ನು ಕಂಡಾಕ್ಷಣವೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನೂ ಇಲ್ಲ ಭಾವ, ನೀವೀರ್ವರು ಬಂದಿದ್ದನ್ನು ನಾನು ಗಮನಿಸಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ಬೋರ್ಗರವ ಕಾಡ್ಗಿಚ್ಚಿನಂತೆ ಪಾಂಡವರಿಗೂ ನಮಗೂ ಭೀಕರ ಯುದ್ಧವು ಸಂಘಟಿಸುತ್ತದೆ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ನಾನು ಇಲ್ಲಿಗೆ ಬರಬೇಕಾಯಿತು. ಏನು, ಕುರುಪಾಂಡವರ ಸಂಗ್ರಾಮವೇ? ಹಾಗಾದರೆ ಅರ್ಜುನ, ನೀನು ಸಹ ಯಾದವರ ಸಹಾಯವನ್ನು ಬಯಸಿ ಬಂದಂತೆ ತೋರುತ್ತಿರುವುದು. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಭಾವ ದುರ್ಯೋಧನ, ವಿಷ್ಣು,
ಈ ಯುದ್ಧದ ವಿಚಾರವಾಗಿ ನನ್ನದೊಂದು ಸಲಹೆ ಇರುವುದು. ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿತೆಯ ಬಾವಾ. ಹೌದು ಬಾವಾ, ಹೌದು. ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿಕೆ ನಾರಿನುತ್ತೈದೆಯರು ತಮ್ಮ ಮಾಂಗಲ್ಯವಂತಿತ್ತೆಗೆದು ರಕ್ತದ ಮಡುವಿನ ತೊಡಗುವರು. ತಮ್ಮ ಪತಿಪುತ್ರರ ಶವಗಳ ರಕ್ತದ ಮಡುವಿನೋಡು ಕಾಡತೊಡಗುವರು. ತಮ್ಮ ಪತಿಪುತ್ರರ ಶವಗಳ ಬೇಡ ಬಾವಾ, ಬೇಡ. ಮೂಲದನಿ ಶತಕೋಟಿ ರಾಜ ಮಹಾರಾಜ ರಾಣಿಗ ಈ ನೆಲವೋ. ಮೂಲದನಿ ಮಹಾರಾಜ ರಾಣಿಗ ಈ ನೆಲವೋ. ಯಾರಲಿ ಗಮನಿಸಿದೊಡೆ ಸಮಾಧಾನ ಕಾವುದು. ಗಮನಿಸಿದೊಡೆ ಸಮಾಧಾನ ಕಾವುದು. ಧರಣಿ ನಾರಿಯ ರಘುವರಿಗಳು ಧರಣಿ ನಾರಿಯ ರಘುವರಿಗಳು ಯಾರೊಡನೆ ಸಮಾಗಮ ಬಯಲು ಯಾರೊಡನೆ ಸಮಾಗಮ ಬಯಲು ಎಂಬ ವಿಚಾರವ ಅನುಸರಿಸೋ. ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ? ನನಗೆ ಕೃಷ್ಣ, ನನಗೆ. ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ? ಅನುಸರಿಸ ನ್ಯಾಯ ಕೈಯುವುದು ನ್ಯಾಯವೇ? ಅನುಸರಿಸ ನ್ಯಾಯ ಕೈಯುವುದು ನ್ಯಾಯವೇ? ಸಾದಾತರಿಗೆ ಸಮಭಾಗಲಿ ಸಹಜಾತರಿಗೆ ಸಮಭಾಗಲಿ ಮುಂದಿನ ಸಂತತಿ ಮೂಲದನಿ ಶತಕೋಟಿ ರಾಜ ಮಹಾರಾಜ ರಾಣಿಗ ಈ ನೆಲವೋ.
ರಾಜ್ಯದ ಮೇಲಿನ ಆಸೆಯಿಂದಾಗಿ ಈ ಪವಿತ್ರವಾದ ಮಾತೃಭೂಮಿಯನ್ನು ರಕ್ತದ ಮಡುವಿನಲ್ಲಿ ತೋಯಿಸುವಿರೇಕೆ? ಪಾಂಡವರು ನೀವು ಸಹೋದರರು, ಇಬ್ಬರು ಅನನ್ಯ ಮೈತ್ರಿಯಿಂದ ಬಾಳುವುದು ಕೃಷ್ಣ! ಅಲ್ಲವೇ ಭಾವ? ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು ಕೃಷ್ಣ. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮ ಅಣ್ಣನಾಡುವ ಮಾತುಗಳನ್ನು? ನನಗೊಂದು ತಿಳಿಯದು ದೇವ. ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿತ್ತು. ಆದರೆ ನೀವು ನನಗೆ ಸಹಾಯವನ್ನು ಮಾಡಲೇಬೇಕು. ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು, ಮೇಲಾಗಿ ವೀರನು, ನ್ಯಾಯಶೀಲನು. ನಿನ್ನ ಬಳಿಗೆ ಯಾರು ಮೊದಲು ಬಂದರೋ ಅವರ ಪಕ್ಷ ವಹಿಸುವುದು ನಿನ್ನ ವಿರಚಿತವಾದ ಧರ್ಮ. ಆದ್ದರಿಂದ ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ನಿಧಾನವಾಗಿ ಆಲೋಚಿಸು ಕೃಷ್ಣ. ಭಾವ ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಪಾರ್ಥನಾದರೂ ನಿನಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವನು ಇರಬಹುದು. ತನಗೆ ಬೇಕಾದುದನ್ನು ಮೊದಲು ಕೇಳಿ ಪಡೆಯುವ ಅಧಿಕಾರವು ಆತನಿಗಿರುವುದು. ಹಾಗೆಂದು ದುಡುಕುವುದು ಬೇಡ. ಇಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವರ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೂ ಆದ ನಾನೇ ಒಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು. ದುರ್ಯೋಧನ, ಯುದ್ಧ ವಿಮುಕ್ತನು, ನಿರಸ್ತ್ರನು ಮತ್ತು ನಿರಾಯುಧನೂ ಆದ ಈ ಕೃಷ್ಣನಿಂದ ಆಗುವ ಪ್ರಯೋಜನವಾದರೂ ತಾನೇನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನ ನೀನೇ ವಹಿಸಿಕೊ. ನನಗೆ ಗುರುಗಳಾದ ಬಲಭದ್ರ ದೇವ ಸಹಿತ ಯಾದವ ಕ್ಷೈಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಲೆ ಬಲೆ ದುರ್ಯೋಧನ, ನಿನ್ನ ಸಾಮರ್ಥ್ಯಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡಿರುವೆ. ನಡೇ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ನಾನಿನ್ನು ಹೋಗಿ ಬರಲೇ ಬಾವ? ಧಾರಾಳವಾಗಿ ಭಾವ. ಬಲೆ ಕಪಟ ನಾಟಕ ಸೂತ್ರಧಾರಿ, ಪಾಂಡವ ಪಕ್ಷಪಾತಿ, ಸನ್ನೆಯಿಂದ ಈ ನಿನ್ನ ಭಕ್ತರನ್ನ ಎಚ್ಚರಿಸುವ ಮಾಯಾ ನಾಟಕವನ್ನ ನಾನೇನು ಅರಿಯದವನೆಂದು ಭಾವಿಸಿದೆಯಾ? ಏನಿದು ನಿನ್ ಕಣ್ಸಣ್ಣಯ ಕಪಟ ಮೋಸ? ಒಳಿರೇ ಏನಿದು ನಿನ್ ಕಣ್ಸಣ್ಣಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹನ ಪ್ರಚಂಡ ಕೋಡಿ ಹರಿಸಿ ಮೃತ್ಯುತಾಂಡವ ಪ್ರಳಯ ಪ್ರಚಂಡ ಸಿಂಹದಾನ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕವನ್ನು ಸಹಿಸಲಾರ ಹಣದೋಳ್ ಆಯುಧವಂ ಧರಿಸದಿರೇ ಹಣದೋಳ್ ಆಯುಧವಂ ಧರಿಸದಿರೇ. ಪಾಪ ಪಾಂಡವರನದೆಂಟು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ಭಾವ ನೀನು ಬಲುಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ
ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ ಕೃಷ್ಣ? ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ. ಇಂದಿಗೆ ನೀವೇ ಬೇರೆ, ನಾವೇ ಬೇರೆ. ಮುಂದೆ ಸಮರಾಂಗಣದಲ್ಲಿ ಸಂಧಿಸೋಣ. ಸದಾ ನಿನ್ನ ಜ್ಞಾಪಕದಲ್ಲಿರಲಿ. ಭಾವ, ಏನದು? ಕೃಷ್ಣ, ಯುದ್ಧ ರಂಗದಲ್ಲಿ ಆಯುಧಗಳನ್ನಿದು ಯಾರ ಪಕ್ಷವಾಗಿಯೂ ಕಾದಾಡುವುದಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದೆ ಜೋಕೆ. ಮುಂದೆ ಸಮರಾಂಗಣದಲ್ಲಿ ಸಂಧಿಸೋಣ. ಆಗ ತೋರುವೆ ಈ ನಿನ್ನ ಭಕ್ತನ 7 ಅಕ್ಷರಣಿ ಸೈನ್ಯದ ಬಲಾಬಲವನ್ನ. ಭಾವ, ಹಾಡಿದ ಮಾತನ್ನು ಎಂದಾದರೂ ಮರೆಯುವುದುಂಟೆ? ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆ ಭಾವ. ಕೃಷ್ಣ, ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಯಿಂದ ಉಚ್ಚರಿಸುತ್ತಿದ್ದೇನೆ, ಎಚ್ಚರ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿ ಧರೆಗೆ. ಅರಳಿದ ಕಾಂತಿಯ ಕರುಣದಿ ಧರೆಗೆ ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ. ಪಾಂಡವ ವಿಜಯ ನಂದ ವಿನೋದ. ಇಂದೆಮ್ಮ ಪಾಲಿಪ ದೇವನೆನಿಸಿದ. ಇಂದೆಮ್ಮ ಪಾಲಿಪ ದೇವನೆನಿಸಿದ. ಧನ್ಯವೋ ಯಾಂತ್ಯವೋ ಪುಣ್ಯೋದಯದಿ. ಕೃಷ್ಣ ಕೃಷ್ಣ ಧನ್ಯವೋ ಯಾಂತ್ಯವೋ ಪುಣ್ಯೋದಯದಿ. ರಾಧಾ ರಮಣ ಕೈವಶನಾದ. ರಾಧಾ ರಮಣ ಕೈವಶನಾದ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಎಂತಹ ಆ ಕಾರ್ಯವನ್ನು ಮಾಡಿಬಿಟ್ಟೆ ಪಾರ್ಥ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟು ಬರಿಗೈಯಲ್ಲಿರುವ ನನ್ನನ್ನು ನಂಬಿ ಕೆಟ್ಟೆಯಲ್ಲ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಅಪೇಕ್ಷಿಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನಿನ್ನನ್ನು ಒಂದೇನು ದೇವ. ಈ ಯುದ್ಧದಲ್ಲಿ ನೀನು ನನ್ನ ತತ ಸಾರಥಿ ಆಗು, ನಿರ್ಗತಿಕರಿಗೂ ಮತ್ತು ಭ್ರಷ್ಟರಿಗೂ ಮಾರ್ಗದರ್ಶನಕರ ನೀನು. ನನಗೊಂದು ಗತಿಯನ್ನು ತೋರಿಸು ದೇವ. ಅರ್ಜುನ, ಅಂತೂ ಒಳ್ಳೆಯ ಮಾತಿನಿಂದಲೇ ನನ್ನನ್ನು. ನಿನ್ನ ವರದಾಸ್ತವು ನನ್ನ ರಥಾಶ್ವಗಳ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಅಷ್ಟೇ ಏಕೆ, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತ್ಯ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಸ್ಥಿರಪಟ್ಟಲ್ಲಿ ಪುಣ್ಯವು ಪ್ರತಿಷ್ಠವಾಗುವುದನ್ನು. ಅರ್ಜುನ, ಅಂತೂ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಉದ್ದೇಶ. ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲಬೇಕೆ ದೇವ. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಒಂದು ನಾಶಯವ ಭಯವಿಲ್ಲವೇ ಜಗದಿ. ಒಂದು
ನಾ ಜಯವ ಭಯವೆಂಬೆ ಜಗತಿ ಪೊರಹರಿ ನಿನ್ನಯ ಒಲುಮೆಯ ಬಾರದಿ ಪೊರಹರಿ ನಿನ್ನಯ ಒಲುಮೆಯ ಬಾರದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಕಾತುರವೇ ತಪೋ ವಿಜಯ ವಿಜಯ ಕಾತುರವೇ ತಪೋ ವಿಜಯ ಕರದೊಳು ಗಾಂಡೀವ ಬಿಡಿದಿಯೋದು ದೃಢದೆ ಅರ್ಜುನ ಕರದೊಳು ಗಾಂಡೀವ ಬಿಡಿದಿಯೋದು ದೃಢದೆ ಎದೆಗೆಡದಿರು ಜೋಕೆ ಕೊಡುದಿರಲಿ ಎದೆಗೆಡದಿರು ಜೋಕೆ ಕಡುದಿರಲಿ ಕಾತುರವೇ ತಪೋ ವಿಜಯ ವಿಜಯ ಕಾತುರವೇ ತಪೋ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕರ್ತನು ನೀನ ವಿಜಯಕ್ಕೆ ಕಾರಣ ಕರ್ತನು ನೀನೆ ಸಾಹಸ ನಿನ್ನದು ಸಾಧಿಸುವೆನು ನಾನು ಸಾಹಸ ನಿನ್ನದು ಸಾಧಿಸುವೆನು ನಾನು ಸಾಹಸ ನಿನ್ನದು ಸಾಧಿಸುವೆನು ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೋರೆವೆ ಮನದನು ಮಾನವ ಬಿಡು ಬಿಡು ಪ್ರಿಯ ಸತ ಮನದನು ಮಾನವ ಅರ್ಜುನ ಪಾರ್ಥ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯ ಭಯವೇತಕೆ ಇನ್ನು ಸಾಧಿಸು ಕಾರ್ಯವ ಭಯವೇತಕೆ ಇನ್ನು ಸಾಧಿಸು ಕಾರ್ಯವ ಭಯವೇತಕೆ ಕಾತುರವೇ ತಪೋ ವಿಜಯ ವಿಜಯ ಕಾತುರವೇ ತಪೋ ವಿಜಯ ಪಾರ್ಥ ಕೃಷ್ಣ ಅರ್ಜುನ ಕೃಷ್ಣ ಅರ್ಜುನ
ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ನಿಮ್ಮಣ್ಣನಾದ ಧರ್ಮನಂದನಿಗೆ ತಿಳಿಸು. ನಾನಿನ್ನು ಬರಲಿ. ಆಗಬಹುದು ದೇವ. ಧನ್ಯನಾದೆ ವಾಸುದೇವ, ಧನ್ಯನಾದೆ. ನಿನಗೆ ಮಂಗಳವಾಗಲಿ. ಧನ್ಯನಾದೆನ ಆಗಿಯೇ ಧನ್ಯನಾದೆನ. ಧನ್ಯನಾದೆನ ಆಗಿಯೇ ಧನ್ಯನಾದೆನ. ಧನ್ಯನಾದೆನು ತಮ್ಮ ತಪ ಕರುಣೆಯ. ಕರುಣೆಯ ಧನ್ಯನಾದೆನ ಆಗಿಯೇ ಧನ್ಯನಾದೆನ. ಹರಿ ಪರಿಯ ಪರಿಭವದಿಂದ ಕರೆಯಲು ನೊಂದೆ ವೈಯಾಣ. ಪರಿ ಪರಿಯ ಪರಿಭವದಿಂದ ಕರೆಯಲು ನೊಂದೆ ವೈಯಾಣ. ಪರಿಪರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರಮಾನ. ಪರಿಪರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರಮಾನ. ಧನ್ಯನಾದೆನ ಆಗಿಯೇ ಧನ್ಯನಾದೆನ. ಅದನ್ನದೊಳ್ಳು ಗುರುಪತಿ ಜಯವ ಅದಗೆಡಿಸಿ ಗೆಲುವ ತರುವಾಣ. ಅದನ್ನದೊಳ್ಳು ಗುರುಪತಿ ಜಯವ ಅದಗೆಡಿಸಿ ಗೆಲುವ ತರುವಾಣ. ಮಾಧವನೆ ನೀಯನ ಒಲಿದು ಭಾರತೀಯ ಭಾರವ ವೈಯ. ಮಾಧವನೆ ನೀಯನ ಒಲಿದು ಸಾರಥಿಯ ಭಾರವ ವೈಯ. ಧನ್ಯನಾದೆನ ಆಗಿಯೇ ಧನ್ಯನಾದೆನ. ಅನ್ಯನಾದೆನು ತನ್ನ ತಪ ಕರುಣೆಯ ಬಯಸಿ. ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ.